ದೇಶದಲ್ಲಿ ಹೆಚ್ಚಾಗ್ತಾ ಇದೆ ಕಾಫ್ ಸಿರಪ್ನ ಕುರಿತಂತೆ ಭೀತಿ. ಕಾಫ್ ಸಿರಪ್ ಅಲ್ಲ, ಇದು ಸಾವಿನ ಸಿರಪ್ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಕಾರಣ ಅಂತಹ ಸರಣಿ ಸಾವುಗಳು. ಹೀಗಾಗಿ ಕೇಂದ್ರ ಕೂಡ ಎಚ್ಚೆತ್ತುಕೊಂಡಿದೆ. ಮಾರ್ಗಸೂಚಿಯನ್ನು ಈಗಾಗಲೇ ಬಿಡುಗಡೆ ಕೂಡ ಮಾಡಲಾಗಿದೆ. ಕೇಂದ್ರ ಆರೋಗ್ಯ ಸಚಿವಾಲಯ ತ್ವರಿತಗತಿಯಲ್ಲಿ ಎಥಿಲಿನ್ ಅಂಶ ಇರುವಂತಹ ಎಥಿಲಿನ್ ಗ್ಲೈಕಾಲ್ ಅನ್ನುವಂತಹ ಅಂಶ ಇರುವಂತಹ ಸಿರಪ್ಗಳು ಯಾವುದೇ ಕಂಪನಿಗೆ ಸಂಬಂಧಪಟ್ಟಂತೆ ಇದ್ರೂ ಕೂಡ ಅದನ್ನು ಬ್ಯಾನ್ ಮಾಡಲಿ ಅಂತ ಹೇಳಿದೆ. ರಾಜ್ಯ ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಳ್ತಾ ಇದೆಯಂತೆ. ಇವತ್ತು ಮಾರ್ಗಸೂಚಿ ಸಂಬಂಧ ಆರೋಗ್ಯ ಇಲಾಖೆ ಪ್ರಮುಖ ಸಭೆಯನ್ನು ನಡೆಸಲಿಕ್ಕಿದೆ. ವೈದ್ಯರು, ಖಾಸಗಿ ಆಸ್ಪತ್ರೆ ಮತ್ತು ಪೋಷಕರಿಗೆ ಪ್ರತ್ಯೇಕ ಗೈಡ್ಲೈನ್ಸ್ ಅನ್ನು ಕೊಡಲಾಗುತ್ತೆ. ವೈದ್ಯರು ಮತ್ತು ಖಾಸಗಿ ಆಸ್ಪತ್ರೆ ಅವರಿಗೆ ಅಂತ ಅಂದರೆ ಈಗಾಗಲೇ ಎಥಿಲಿನ್ ಗೈಕ್ಲಾನ್ ಅನ್ನುವಂತಹ ಅಂಶ, ಡೈಎಥಿಲಿನ್ ಗೈಕಾಲ್ ಅನ್ನುವಂತಹ ಅಂಶ ಇರೋ ಸಿರಪ್ಗಳಿದೆಯಲ್ಲ, ಕೆಮಿಕಲ್ಸು, ಇದನ್ನು ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಸ್ಟಾಕಲ್ಲಿದ್ದರೆ ಅದನ್ನು ತೆಗೆದಾಕ್ಬಿಡಿ ಅಂತ ಹೇಳಬಹುದು. ಒಂದು. ಎರಡನೇದು, ಪೋಷಕರಿಗೆ ಡೋಸೇಜ್ ವಿಚಾರವಾಗಿ ಹೇಳೋದು. ಅನಿವಾರ್ಯತೆ ಬಿದ್ದರೆ ನೀವು ಸಿರಪ್ಪನ್ನು ಯೂಸ್ ಮಾಡಲೇಬೇಕು ಅಂತಾದರೆ ಇಂತಿಂಥ ಡೋಸೇಜನ್ನು ಮೀರಲೇಬೇಡಿ. ಮತ್ತು ಯಾವುದೇ ಕಾರಣಕ್ಕೂ ಸುಮ್ಮನೆ ನೀವೇ ಸೆಲ್ಫ್ ಡಾಕ್ಟರ್ ಆಗಬೇಡಿ. ಸೆಲ್ಫ್ ಡಾಕ್ಟರ್ ಆಗೋದ್ರಿಂದ ಅಪಾಯ ಹೆಚ್ಚಿದೆ. ಮತ್ತು ಮೆಡಿಕಲ್ ಶಾಪ್ಗಳಿಗೂ ಅಷ್ಟೇ ಬೇಕಾಬಿಟ್ಟಿಯಾಗಿ ಸಿರಪ್ಗಳನ್ನು ಪ್ರಿಸ್ಕ್ರಿಪ್ಷನ್ ಇಲ್ಲ ಅಂದರೂ ಕೊಟ್ಟು ಬಿಡಬೇಡಿ. ದುಡ್ಡಿನ ಆಸೆಗೋಸ್ಕರ ಮಕ್ಕಳ ಜೀವವನ್ನು ತೆಗಿಬೇಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಡ್ಬೋದು. ಇದು ಆಲ್ರೆಡಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. 5 ವರ್ಷದ ಒಳಗಿನ ಮಕ್ಕಳಿಗೆ ನೀವು ಅನಿವಾರ್ಯ ಇದ್ದರೆ ಮಾತ್ರ ಸಿರಪ್ ಹಾಕಿ, ಇಲ್ಲಾಂದರೆ ಹಾಕಬೇಡಿ. ಇಂತಿಂಥದ್ದೇ ಡೋಸೇಜು, ಪ್ರತಿ 3 ಅವರ್ ಅಥವಾ 4 ಅವರ್ ಗ್ಯಾಪ್ ಬಿಟ್ಕೊಳ್ಳಿ, ಡಿಹೈಡ್ರೇಷನ್ ಆಗದಂತೆ ನೋಡ್ಕೊಳ್ಳಿ ಅಂತೆಲ್ಲ ಇನ್ಸ್ಟ್ರಕ್ಷನ್ಸ್ ಇದ್ರು. ಅದೆಲ್ಲ ಗಾಳಿಗೆ ತೂರಲಾಗಿದೆ. ಓಕೆ, ಹಾಗಾದರೆ ಮಕ್ಕಳ ಕೆಮ್ಮಿನ ಸಿರಪ್ಗೆ ಮಾರ್ಗಸೂಚಿ ಏನು? ಕಫ ಬೇರ್ಪಡಿಸುವ ಸಿರಪ್ಪನ್ನು ಕೊಡಬಾರ್ದು. ಇದೆಲ್ಲ ವೈದ್ಯರಿಗೆ ಕೊಡ್ತಕ್ಕಂಥದ್ದು. ಯಾವ ಸಂದರ್ಭದಲ್ಲಿ ಅಂತ ಅನಿವಾರ್ಯತೆ ಇದ್ದರೆ ವೈದ್ಯರನ್ನು ನೀವು ಸಂಪರ್ಕಿಸಬೇಕು ಅಂತ. ಮಕ್ಕಳ ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಯಾವುದೇ ಕಾರಣಕ್ಕೂ ರಿಸ್ಕ್ ತಗೊಳ್ಳಲ್ಲ ಪೋಷಕರು. ಆರೋಗ್ಯ ಕೆಡುತ್ತು ಅಂದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹೋಗಿ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬೇಡಿ. ಓರಲ್ ಮೆಡಿಸನ್ ಮಕ್ಕಳು ಕೊಡಬಾರ್ದು. ಬಾಯಿ ಮುಖಾಂತರ ಕೊಡ್ತಕ್ಕಂಥ ಮೆಡಿಸನ್ ಯಾವುದು ಕೂಡ ಡಾಕ್ಟ್ರು ಕೂಡ ಪ್ರಿಸ್ಕ್ರಿಪ್ಷನ್ ಬರಿಬಾರ್ದು. 2-2.5 ವರ್ಷದ ಮಕ್ಕಳಿಗೆ ಸಿರಪ್ ಕೊಡಬಾರ್ದು. ವೀಸಿಂಗ್ ಸಮಸ್ಯೆ ಇದ್ದರೆ ಓರಲ್ ಮೆಡಿಸನ್ ಕೊಡಬಾರ್ದು. ವೀಸಿಂಗ್ ಮಾತ್ರೆ ಅಥವಾ ಇನ್ಹೇಲರ್ ಕೊಡಬೇಕು ಅಂತೆಲ್ಲ ಹೇಳ್ತಾರೆ. ಬಟ್ ತುಂಬ ಜನ ಕೇಳ್ತಾ ಇರೋದು, ಅಲ್ಲಪ್ಪ ಇಷ್ಟು ದಿವಸ ನಾವು ಸಿರಪ್ ತೊಗೊಂಡೇ ಇಲ್ವಾ, ಮಕ್ಕಳಿಗೆ ಸಿರಪ್ ಕೊಟ್ಟೇ ಇಲ್ವಾ? ಈಗ ಮಕ್ಕಳಿಗೆ ಒಂದು ವೇಳೆ ಆರೋಗ್ಯ ಕೆಡಿತು ಅಂತಂದರೆ, ಈಗ ಜ್ವರ ಬಂತು ಅಂದರೂ ನಾವು ಪ್ಯಾರಾಸಿಟಮಲ್ ಸಿರಪ್ಪೇ ಕೊಡ್ತೀವಿ, ಅಥವಾ ಸಿನರೆಸ್ಟ್ ಕೊಡ್ತೀವಿ ಕೋಲ್ಡ್ ಆಯಿತು ಅಂತಂದರೆ, ಅಥವಾ ಇನ್ಯಾವುದಾದ್ರೂ ಕಾಫ್ ಸಿರಪ್ ಕೊಡ್ತೀವಿ. ಈಗ ಸಿರಪ್ಪೇ ಕೊಡಬೇಡಿ ಅಂದರೆ ಏನು ಮಾಡೋದು? ಮಕ್ಕಳು ಮಾತ್ರೆ ನುಂಗಲ್ಲ, ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ. ಅಂಥ ಸಂದರ್ಭದಲ್ಲಿ ಬೇರೆ ಏನು ಮಾಡಬೇಕು ಅಂತ ಅದಕ್ಕೇ ನೀವು ಡಾಕ್ಟ್ರನ್ನ ಸಂಪರ್ಕ ಮಾಡಬೇಕು. ಹಾಗಾದರೆ ಖಾಸಗಿ ಆಸ್ಪತ್ರೆ ಮತ್ತು ಕ್ಲಿನಿಕ್ ಇರುವಂತಹ ಮಾರ್ಗಸೂಚಿ ಏನಪ್ಪ ಅಂದರೆ, ಡೆತ್ ಕಾಂಪ್ಲಿಕೇಶನ್ ಇರುವಂತಹ ಕೇಸ್ ರಿಪೋರ್ಟ್ ಆಗಬೇಕು. ಯಾವ ಕಾರಣಕ್ಕೆ ಸಾವಾಗಿದೆ, ಮತ್ತು ಇದೆ ಮೂತ್ರಪಿಂಡದ ಸಮಸ್ಯೆ ಕಾಣಿಸ್ತಾ, ಬೆವರ್ತಾ ಇದ್ರಾ ಸಾಯೋಕ್ಕೆ ಮುಂಚೆ, ಉಸಿರಾಟದ ಸಮಸ್ಯೆ ಆಗಿತ್ತಾ, ಇದೆಲ್ಲ ವಿವರ ಬೇಕು. ಖಾಸಗಿ ಕ್ಲಿನಿಕ್ಗಳು ಸಿರಪ್ಪನ್ನು ಯಾವುದೇ ಕಾರಣಕ್ಕೂ ಬರೀಬಾರ್ದು. ಖಾಸಗಿ ಆಸ್ಪತ್ರೆಯವರು ಗಂಭೀರ ಪ್ರಕರಣಗಳ ವರದಿಯನ್ನು ಮಾಡಬೇಕು. ಕೆಲವು ಕೇಸೆಲ್ಲ ಹಾಗೆಯೇ ಮುಚ್ಚೋಗ್ತಾ ಇದೆ, ಡೆತ್ ಆಡಿಟ್ ಸಿಗ್ತಾ ಇಲ್ಲ ನಮಗೆ ಅನ್ನೋದು ಆರೋಗ್ಯ ಇಲಾಖೆಯ ಗುರುತರ ಆರೋಪ. ಹೀಗಾಗಿ ಪ್ರೈಮರಿ ಕ್ಲಿನಿಕ್ಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಡ್ತಾ ಇದೆ. ಇನ್ನು ಸಿರಪ್ ಬಳಕೆಗೆ ಪೋಷಕರಿಗೆ ಸಲಹೆ ಅಂದರೆ, ಮನೆಯಲ್ಲಿರ್ತಕ್ಕಂಥ ಪೇರೆಂಟ್ಸ್ ಏನು ಮಾಡಬೇಕು ನೋಡಿ. ಸಿರಪ್ ಓಪನ್ ಮಾಡಿದ ತಕ್ಷಣ 1 ತಿಂಗಳ ಒಳಗಡೆ ಅದನ್ನು ಬಳಸ್ಬಿಡ್ಬೇಕು. ಫ್ರಿಡ್ಜಲ್ಲಿ ಇಟ್ಕೊಂಡು ಅದನ್ನು 6 ತಿಂಗಳ ತನಕ ಯೂಸ್ ಮಾಡಬೇಡಿ ಅಂತ. ಇನ್ನೊಂದು, ಡಾಕ್ಟರ್ ಕೊಟ್ಟಿದ್ದಾರೆ ಅಂತ ಮತ್ತೆ ಅದೇ ಸಿರಪ್ಪನ್ನು ಖರೀದಿ ಬಳಸಬಾರ್ದು. ಲಾಸ್ಟ್ ಟೈಮ್ ಮಗುಗೆ ಜ್ವರ ಬಂದಿತ್ತು, ಈಗಲೂ ಅದೇ ತಾನೆ ಅಂತಂದ್ಬಿಟ್ಟು ಹೋಗ್ಬಿಟ್ಟು ತಂದುಕೊಡ್ಬೇಡಿ ಅಂತಂದ್ಬಿಟ್ಟು. ಕಳೆದ ಬಾರಿ ಡಾಕ್ಟರ್ ಸೂಚಿಸಿದ್ದನ್ನೇ ಪದೇ ಬಳಸಬಾರ್ದು. ಸಿರಪ್ ಬಳಸುವ ಮುನ್ನ ವೈದ್ಯರನ್ನು ಸಂಪರ್ಕಿಸಬೇಕು ಅಂತ. ಇದು ವೆರಿ ಇಂಪಾರ್ಟೆಂಟ್. ಮಕ್ಕಳ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಸೆಲ್ಫ್ ಮೆಡಿಕೇಷನ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಗೊತ್ತು, ಕೆಲವರು ಸಿದ್ಧ ಸೂತ್ರಗಳನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ. ಜ್ವರಕ್ಕಿದು, ಕೆಮ್ಮಿಗಿದು, ನೆಗಡಿಗಿದು ಅಂತ ಇಟ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ತುಂಬಾ ಜನಕ್ಕೆ ಬೇಸಿಕ್ ಏನು ಗೊತ್ತಿಲ್ಲ ಅಂದರೆ, ಈ ಕಫು ವೈರಸ್ ಇಂದನೂ ಬರುತ್ತೆ, ಬ್ಯಾಕ್ಟೀರಿಯಾದಿಂದನೂ ಬರುತ್ತೆ. ತುಂಬಾ ಜನಕ್ಕೆ ಅದು ಗೊತ್ತೇ ಇಲ್ಲ. ಎಲ್ಲದಕ್ಕೂ ಒಂದೇ ತಗೊಂಡೋಗಿ ಹೋಗ್ತಾರೆ. ಮಾಡಕ್ಕೆ ಹೋಗಬೇಡಿ ಆ ಥರ ಅಂತ. ಸಿರಪ್ ಬಗ್ಗೆ ಸ್ಟೇಟ್ ಅಲ್ಲಿ ಏನ್ ಗೈಡ್ ಲೈನ್ಸ್ ಬರ್ಬೋದು ಸರ್? ಈಗ ಸದ್ಯಕ್ಕೆ ಅಂತ ಏನ್ ಶೇರ್ ಮಾಡಿದೀವಿ ಅದೇ ಇರೋದು. ಅದು ಸೆಂಟ್ರಲ್ದು? ಹೌದು Okay. ನಾವು ಫಾಲೋ ಮಾಡ್ತೇವೆ. ಯಾಕಂದ್ರೆ ಈಗ ಕ್ಲಿನಿಕ್ಗಳು ಅನ್ನೋದು ತುಂಬಾ ಇದೆ ಸರ್ ಬೇರೆ ಏರಿಯಾಗಳಲ್ಲಿ. ಯಾವ ರೀತಿ ಒಂದು ಗೈಡ್ ಲೈನ್ಸ್ ಏನ್ ಬರ್ಬೋದು ಅಂತ ತಾವು ಅಡಿಷನಲ್ ಆಗಿ? ಗವರ್ಮೆಂಟ್ ಆಫ್ ಇಂಡಿಯಾ ಗೈಡ್ ಲೈನ್ ಅಲ್ಲಿ ಈಗ ಏನ್ ಹೇಳಿದಾರೆ ಅಂದ್ರೆ, ಬಿಲೋ 2 ಇಯರ್ ಮಕ್ಕಳಿಗೆ ಕೊಡ್ಲೇಬಾರ್ದು, ಅಂಡ್ 2 to 5 ಮಕ್ಕಳಿಗೆ ನೋಡ್ಕೊಂಡು ಕೊಡ್ಬೇಕು. ಮತ್ತು ಕಫ್ ಅನ್ನು ಸಪ್ರೆಸ್ ಮಾಡೋದು ಅದು ಕೊಡ್ಲೇಬಾರ್ದು.
ಡೀಟೇಲ್ಸ್ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಲೋಕೇಶ್. ಇವಾಗ ಈ ಗೈಡ್ಲೈನ್ಸ್ನೆಲ್ಲ ಪ್ರಿಪೇರ್ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದಾರೆ, ಬಟ್ ಈ ಗೈಡ್ಲೈನ್ಸ್ಗಿಂತ ತುಂಬ ಇಂಪಾರ್ಟೆಂಟ್ ಇರೋದು ಈ ಕಳಪೆ ಗುಣಮಟ್ಟದ ಕೆಮಿಕಲ್ ಇಂಬ್ಯಾಲೆನ್ಸ್ ಇರುವಂತಹ ಸಿರಪ್ಗಳು ಮಾರ್ಕೆಟ್ನಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದು. ಆ ನಿಟ್ಟಿನಲ್ಲಿ ತ್ವರಿತಗತಿಯಲ್ಲಿ ಎಷ್ಟು ರೀತಿ ಟೆಸ್ಟ್ಗಳನ್ನು ಸರ್ಕಾರ ಮಾಡೋದಕ್ಕಿದೆ, ಯಾವ ರೀತಿ ಸಿದ್ಧತೆಯನ್ನು ಅದಕ್ಕೆ ಮಾಡ್ಕೊಂಡಿದ್ದಾರೆ ಅಂತ? ಮಮತಾ, ಖಂಡಿತವಾಗೂ ಈ ಮಾರ್ಕೆಟಲ್ಲಿ ಈ ರೀತಿ ಕಳಪೆ ಗುಣಮಟ್ಟದ ಸಿರಾಪ್ಗಳು ಎಷ್ಟಿವೆ ಅನ್ನೋದನ್ನು ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಸ್ವಯಂಕೃತವಾಗಿ ಕಾಲಕ್ಕೆ ಔಷಧ ಗುಣಮಟ್ಟ ಇಲಾಖೆಯವರು ಮಾಡಬೇಕು. ಆದರೆ ಇದುವರೆಗೂ ಕೂಡ ಬರೀ ಮಾತ್ರೆಗಳು, ಇಂಜೆಕ್ಷನ್ಗಳಿಗೆ ಸಂಬಂಧಪಟ್ಟಂತೆ ಟೆಸ್ಟನ್ನು ಮಾಡಿ ಅದರ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಮಕ್ಕಳಿಗೆ ಬಳಸುವಂಥ ಸಿರಾಪ್ ಸಂಬಂಧಪಟ್ಟಂತೆ ಇದುವರೆಗೂ ಟೆಸ್ಟ್ ಮಾಡಿ ಅದರ ಗುಣಮಟ್ಟವನ್ನು ಪರೀಕ್ಷೆ ಮಾಡಿರುವಂಥ ಉದಾಹರಣೆಗಳು ಇದುವರೆಗೂ ಇಲ್ಲವೇ ಇಲ್ಲ. ಇಷ್ಟು ದಿನಗಳ ಕಾಲ ಆರೋಗ್ಯ ಸಚಿವರು, ಔಷಧ ಗುಣಮಟ್ಟ ಇಲಾಖೆ ಆಯುಕ್ತರು ಸಭೆ ಮೇಲೆ ಸಭೆ ಮಾಡಿ ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳಿದ್ದಾರೆ. ಆದರೆ ಸಿರಾಪುಗಳು ಕಳಪೆ ಗುಣಮಟ್ಟವಿದೆ ಅಂತೇಳಿ ಹೇಳಿಲ್ಲ. ಇದಾದಮೇಲೆ ಇನ್ನಾದರೂ ಎಚ್ಚೆತ್ಕೊಂಡು ಮಾರ್ಕೆಟಲ್ಲಿ ಇರುವಂತಹ ಈ ಕೆಮಿಕಲ್ ಮಿಶ್ರಿತ ಆದಂಥ ಈ ಸಿರಾಪ್ಗಳನ್ನು ಟೆಸ್ಟ್ ಮಾಡಬೇಕಾಗತ್ತೆ, ಗುಣಮಟ್ಟವನ್ನು ಪರೀಕ್ಷೆ ಮಾಡಬೇಕಾಗತ್ತೆ. ಗುಣಮಟ್ಟ ಪರೀಕ್ಷೆ ಮಾಡಿ ಯಾವ ಕಳಪೆ ಇದಾವೆ ಅವ್ರಿಗೆ ನೋಟಿಸ್ ಕೊಟ್ಟು ಬ್ಲಾಕ್ ಮಾಡಬೇಕಾಗತ್ತೆ. ಆ ಸಂಬಂಧ ಕಾರ್ಯಪ್ರವೃತ್ತರಾಗ್ತಾರ ಸಚಿವರು ಇದಕ್ಕೆ ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಡ್ತಾರ ಅನ್ನುವಂಥದ್ದನ್ನು ನೋಡಬೇಕಾಗತ್ತೆ. ಇದೆಲ್ಲ ಆದಮೇಲೆ ಆರೋಗ್ಯ ಇಲಾಖೆ ಎಚ್ಚೆತ್ಕೊಂಡಿದೆ ಅಂತ ಅನಿಸ್ತಾ ಇದೆ. ಕಳೆದ 1 ವರ್ಷದ ರಿಪೋರ್ಟನ್ನು ಕೂಡ ಕೇಳ್ತಾ ಇದ್ದಾರೆ. ಏನೆಲ್ಲ ಟೆಸ್ಟ್ ಮಾಡಿದ್ರಿ, ಯಾವೆಲ್ಲ ಗುಣಮಟ್ಟದ ಬಗ್ಗೆ ಪರೀಕ್ಷೆ ಆಗಿದೆ ಅನ್ನೋದು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ರಿಪೋರ್ಟನ್ನು ಕೊಡ್ತಾರೆ ಅನ್ನುವಂಥದ್ದು ನೋಡಬೇಕಾಗತ್ತೆ. ಇವತ್ತು ಸಚಿವರು ಏನಾದರೂ ಸಭೆ ಮಾಡಿ ಔಷಧ ಗುಣಮಟ್ಟ ಇಲಾಖೆ ಅಧಿಕಾರಿಗಳಿಗೆ ಟೆಸ್ಟ್ ಮಾಡಲಿಕ್ಕೆ ಸೂಚನೆ ಕೊಡ್ತಾರೆ ಅನ್ನುವಂಥದ್ದನ್ನು ನೋಡಬೇಕಾಗುತ್ತೆ. ಮಮತಾ, ರೈಟ್, ಥ್ಯಾಂಕ್ ಯು ಲೋಕೇಶ್, ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ.